नमस्कार विद्यार्थिगळे, ए वार्म वेलकम टू केसीईटी ऑनलाइन क्लास. लेट मी इंट्रोड्यूस माय सेल्फ. आई एम सुवर्णा डी, वर्किंग एज लेक्चरर इन गवर्नमेंट पीयू कॉलेज फॉर गर्ल्स, स्टोन बिल्डिंग, मंडिया. वंस अगेन आई वेलकम टू द सेशन ऑन यूनिट 8, विच इंक्लूड्स टू चैप्टर्स. Chapter 8, Human Health and Disease, and Microbes in Human Welfare, which is Chapter 10. So let us know about the contents of the Human Health and Disease chapter. The major concepts covered in this chapter are common diseases in humans, humanity, AIDS, cancer, drugs and alcohol abuse. So here we have a concept mapping which includes the topics and subtopics and which focuses on few topics which I've already studied in your theory classes, namely types of immunity, types of diseases, life cycle of malarial parasite, antibody structure and replication of retrovirus, and also drugs and alcohol abuse. So we'll move on to the question one, multiple choice questions. Here we have questions with four options and answer, and for the right answer, explanation will also be given. The first question is, read the following statements about health and select the incorrect one. So here are the statements which is related to the health. Human system maintains our health, which is right. Health is defined as a state of complete physical, mental and social well-being. Health increases productivity and economic prospect. And the fourth option is, health decreases longevity of people. So even though we are aware of health, it is very difficult to define health. Are WHO. ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಮಹತ್ವಪೂರ್ಣವಾಗಿರುವಂತಹ ಡೆಫಿನಿಷನ್ ಕೊಟ್ಟಿದ್ದಾರೆ. ಸ್ಟೇಟ್ ಆಫ್ ಕಂಪ್ಲೀಟ್ ಫಿಸಿಕಲ್, ಮೆಂಟಲ್ ಅಂಡ್ ಸೋಷಲ್ ವೆಲ್ಬೀಯಿಂಗ್ ಅಂತ. ಓಕೆ, ಸೊ ಈ ಎಲ್ಲಾನು ಏನಪ್ಪಾ ಅಂತ ಹೇಳಿದ್ರೆ ಹೆಲ್ತ್ಗೆ ಸಂಬಂಧಪಟ್ಟಿದ್ದು. ಆದ್ರೆ ಕೊನೆ ಆಪ್ಷನ್ ನೋಡಿ, ಡಿಕ್ರೀಸಸ್ ಲಾಂಜಿಟಿವಿಟಿ ಆಫ್ ಪೀಪಲ್ ಅಂತಿದೆ, ಆಯುಸ್ಸನ್ನ ಕಡಿಮೆ ಮಾಡುತ್ತೆ ಅಂತ. ಸೊ ಇಲ್ಲಿ ನಾವು ಆಯ್ಕೆ ಮಾಡಬೇಕಾಗಿರೋದು ಇನ್ಕರೆಕ್ಟ್ ಒನ್. ಹಾಗಾಗಿ ದಿ ಆನ್ಸರ್ ಈಸ್ ಡಿ, health decreases longevity of people. No, adu enappa helike anta hidre, it not only increases the longevity of people but also reduces the infant and maternal mortality. Infant andre hasugu anta, maternal andre baananti, baananti savuna matte hasugu savu sankhe itichke kadme agide aarogya bage kaalaji irodrinda. Ivattu ಇಂಟರ್ನ್ಯಾಷನಲ್ ಯೋಗಾ ಡೇ. ಮೂರು ಆಸ್ಪೆಕ್ಟ್ಸ್ ಗಳು ಆರೋಗ್ಯದಿಂದ ಇರಲಿಕ್ಕೆ ಯಾವುದಪ್ಪ ಅಂತ ಹೇಳಿದ್ರೆ, ಬ್ಯಾಲೆನ್ಸ್ಡ್ ಡಯೆಟ್, ಪರ್ಸನಲ್ ಹೈಜೀನ್ ಅಂಡ್ ರೆಗ್ಯುಲರ್ ಎಕ್ಸಸೈಸ್. ಎಕ್ಸಸೈಸ್ ಅಲ್ಲಿ ಯೋಗಾನು ಕೂಡ ಒಂದು ಸೇರಿಸ್ಕೋಬಹುದು. ನೆಕ್ಸ್ಟ್ ವಿಲ್ ಪಾಸ್ ಆನ್ ಟು ದಿ ಸೆಕೆಂಡ್ ಕ್ವೆಶನ್. ವಿಚ್ ಆಫ್ ದಿ ಫಾಲೋಯಿಂಗ್ ಪೇರ್ಸ್ ಕಂಟೈನ್ಸ್ ಅಂಡ್ ಇನ್ಫೆಕ್ಷಿಯಸ್ ಅಂಡ್ ನಾನ್ ಇನ್ಫೆಕ್ಷಿಯಸ್ ಡಿಸೀಸ್ ರೆಸ್ಪೆಕ್ಟ್. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ನಾಲ್ಕು ಆಪ್ಷನ್ಸ್ ಅಲ್ಲಿ ಒಂದು ಇನ್ಫೆಕ್ಷಿಯಸ್ ಡಿಸೀಸ್, ಇನ್ನೊಂದು ನಾನ್ ಇನ್ಫೆಕ್ಷಿಯಸ್ ಡಿಸೀಸ್ ನ ನೀವು ಆಯ್ಕೆ ಮಾಡಬೇಕಾಗುತ್ತೆ. ಇಲ್ಲಿ ಮೊದಲೇ ತಗೊಳ್ಳಿ, ಎರಡು ಇನ್ಫೆಕ್ಷಿಯಸ್ ಆಪ್ಷನ್ ಇದೆ, ಟೈಫಾಯ್ಡ್ ಅಂಡ್ ಏಡ್ಸ್. ಸೆಕೆಂಡ್ ಆಪ್ಷನ್, ಏಡ್ಸ್ ಇಸ್ ಇನ್ಫೆಕ್ಷಿಯಸ್ ಅಂಡ್ ಕ್ಯಾನ್ಸರ್ ಇಸ್ ನಾನ್ ಇನ್ಫೆಕ್ಷಿಯಸ್. ಥರ್ಡ್ ಆಪ್ಷನ್, ನಿಮೋನಿಯಾ ಅಂಡ್ ಮಲೇರಿಯಾ. ನಿಮೋನಿಯಾ ಇಸ್ ಇನ್ಫೆಕ್ಷಿಯಸ್, ಮಲೇರಿಯಾ ಇಸ್ ಆಲ್ಸೋ ಇನ್ಫೆಕ್ಷಿಯಸ್. ಕ್ಯಾನ್ಸರ್ ನಾನ್ ಇನ್ಫೆಕ್ಷಿಯಸ್, ಮಲೇರಿಯಾ infectious. So the right answer is second one, infectious and non-infectious pair yavudappa andre AIDS and cancer. So infectious andre already gotide, which spreads from one person to another. Non-infectious disease andre the disease which spreads do not which cannot spread from one person to another. Moorne prashne igovana, typhoid fever in human being is caused by.
ಇಲ್ಲಿ ಯು ಹ್ಯಾವ್ ಟು ಐಡೆಂಟಿಫೈ ದ ರೈಟ್ ಕಾಸಲ್ ಆರ್ಗ್ಯಾನಿಸಮ್. ಮೊದಲನೇದು ಎ ಆಪ್ಷನ್ ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್, ಬಿ ಟ್ರೈಕೋಫೈಟಾನ್, ಥರ್ಡ್ ಸಿ ಸಾಲ್ಮೋನೆಲ್ಲಾ ಟೈಫಿ, ಡಿ ರೈನೋ ವೈರಸ್. ಎ ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಕಾಸಸ್ ಮಲೇರಿಯಾ, ಟ್ರೈಕೋಫೈಟಾನ್ ರಿಂಗ್ವರ್ಮ್ ಡಿಸೀಸ್, ಸಾಲ್ಮೋನೆಲ್ಲಾ ಟೈಫಿ ಟೈಫಾಯ್ಡ್, ರೈನೋ ವೈರಸ್ ಕಾಮನ್ ಕೋಲ್ಡ್. ಸೊ ಹಾಗಾಗಿ ರೈಟ್ ಆನ್ಸರ್ ಇಸ್ ಸಾಲ್ಮೋನೆಲ್ಲಾ ಟೈಫಿ, ಸೊ ವಿಚ್ ಇಸ್ ಎ ರಾಡ್ಶಿಪ್ ಬ್ಯಾಕ್ಟೀರಿಯಾ ವಿಚ್ ಕಾಸಸ್ ಟೈಫಾಯ್ಡ್. ವಿಲ್ ಪಾಸ್ ಆನ್ ಟು ದ ನೆಕ್ಸ್ಟ್ ಕ್ವೆಶನ್. ಎ ಟಾಕ್ಸಿಕ್ ಸಬ್ಸ್ಟೆನ್ಸ್ responsible for these chills and high fever recurring every 3 to 4 days in malaria fever is, nalak options galide, interferon, idu antiviral protein, hemozoin, so this is the toxic substance which is secreted in the RBC when a virusoid enters from liver. Idana neevu life cycle of ಮಲೇರಿಯಲ್ ಪ್ಯಾರಾಸೈಟ್ ನ ಕಲ್ತ್ಕೊಂಡಿದ್ದೀರಿ. ಲೈಫ್ ಸೈಕಲ್ ಆಫ್ ಮಲೇರಿಯಲ್ ಪ್ಯಾರಾಸೈಟ್ ಅಲ್ಲಿ ಪ್ಲಾಸ್ಮೋಡಿಯಂ ಸರ್ವೈವ್ಸ್ ಬೈ ಟೂ ಟೈಪ್ಸ್ ಆಫ್ ರಿಪ್ರೊಡಕ್ಷನ್, ಒಂದು ಎ ಸೆಕ್ಷನ್, ಇನ್ನೊಂದು ಸೆಕ್ಷನ್. ಓಕೆ, ಎ ಸೆಕ್ಷನ್ ಸೆಕ್ಷುವಲ್ ರಿಪ್ರೊಡಕ್ಷನ್ ಟೇಕ್ಸ್ ಪ್ಲೇಸ್ ಇನ್ ಮಸ್ಕಿಟ್. ಮೂರನೇ ಆಪ್ಷನ್ ಹಿರುಡಿನ್ ಇಲ್ಲ, ದಿಸ್ ಇಸ್ ಎ ಪೆಪ್ಟೈಡ್ ಸೆಕ್ರೆಟೆಡ್ ಬೈ ದಿ ಲೀಚ್, ಸಲೈವರಿ ಗ್ಲಾನ್ಸ್ ಆಫ್ ದ ಲೀಚ್, ಇದು ಆಗಲ್ಲ. ನಾಲ್ಕನೇದು ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್ ಅಂದ್ರೆ ಎಲ್ಲೋಯಿಶ್ ಫ್ಲೂಯಿಡ್ ಸೆಕ್ರೀಟೆಡ್ ಇನ್ ದ ಇನಿಷಿಯಲ್ ಡೇಸ್ ಆಫ್ಟರ್ ಡೆಲಿವರಿ. ಸೊ ಹಾಗಾಗಿ ರೈಟ್ ಆಪ್ಷನ್ ಇಸ್ ಬಿ, ಹೀಮೋಸೈನ್. ಸೊ ಇದು ಮಲೇರಿಯಾ ಬ್ಲಡ್ ಟೆಸ್ಟ್ ಮಾಡಿದಾಗ ಆರ್ ಬಿ ಸಿಸ್ ಮಧ್ಯೆ ಮಧ್ಯೆ ನಿಮ್ಗೆ ಈ ತರ ಟಾಕ್ಸಿಕ್ ಸಬ್ಸ್ಟೆನ್ಸ್ ಟ್ರೇಸಸ್ ಗಳು ಸಿಗ್ತವೆ, ಇಮೇಜ್ ಅಲ್ಲಿ ಕಾಣಿಸ್ತಾ ಇದೆ ಹಾಗೆ. ನೆಕ್ಸ್ಟ್, ಅಪಿಯರೆನ್ಸ್ ಆಫ್ dry scaly lesions with itching on various parts of the body are the symptoms of. ಇಲ್ಲಿ ಸಿಂಪ್ಟಮ್ಸ್ ನ ಕೊಟ್ಟಿದ್ದಾರೆ, ನೀವು ಇಲ್ಲಿ ಕೊಟ್ಟಂತ ಸಿಂಪ್ಟಮ್ಸ್ ಗಳು ಯಾವ ಕಾಯಿಲೆಗೆ ಸಂಬಂಧಪಟ್ಟಿದೆ ಅಂತ ಹೇಳಬೇಕಾಗುತ್ತೆ. ಎಲಿಫ್ಯಾಂಟಿಯಾಸಿಸ್ ವಿಚ್ ಎಫೆಕ್ಟ್ಸ್ ದ ಲಿಂಫಾಟಿಕ್ ಟಿಶ್ಯೂ, ರಿಂಗ್ವರ್ಮ್, ಸ್ಕಿನ್ ಇನ್ಫೆಕ್ಷನ್, ಆಸ್ಕಾರಿಯಾಸಿಸ್ ಇದು ರೌಂಡ್ವಾರ್ಮ್ ಕಾಸ್ಡ್ ಬೈ ರೌಂಡ್ವಾರ್ಮ್, ಆಮೇಲೆ ಅಮೀಬಿಯಾಸಿಸ್ ಇಂಟರ್ಮೀಡಿಯೇಟ್ ಡಿಸೆಂಟ್ರಿ. ಸೊ ಹಾಗಾಗಿ ಇಲ್ಲಿ ಸ್ಕಿನ್ ರಿಲೇಟೆಡ್ ಯಾವುದು ಅಂತ ಹೇಳಿದ್ರೆ ಎರಡನೇ ಆಪ್ಷನ್ ರಿಂಗ್ ವರ್ಮ್. ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಲೀಷನ್ಸ್ ಎಲ್ಲ ಕಾಣಿಸುತ್ತೆ. ಇದು ಸ್ಕಿನ್ ರಿಂಗ್ ವರ್ಮ್ ಈಸ್ ಡಿಸೀಸ್ ಈಸ್ ಕಾಸ್ಡ್ ಬೈ ಎ ಗ್ರೂಪ್ ಆಫ್ ಜೆನೆರಾ, ಮೈಕ್ರೋಸ್ಪೋರಮ್, ಟ್ರೈಕೋಫೈಟಾನ್ ಅಂಡ್ ಎಪಿಡರ್ಮೋ ಫೈಟಾನ್. ಸಿಂಪ್ಟಮ್ಸ್ ಗಳು ಹೇಗಿರುತ್ತೆ ಅಂತಂದ್ರೆ ಇಲ್ಲಿ ವಿಜುವಲ್ ನೋಡಿ, ರಿಂಗ್ ಅಪಿಯರೆನ್ಸ್ ವಿತ್ ಸ್ಕೇಲಿ ಲೀಷನ್ಸ್, ಡ್ರೈ ಆಗೂ ಇರುತ್ತೆ. So it is spread. Next question. Antibodies are secreted by naalak options ide. A, T lymphocytes. B, B lymphocytes. C, both A and B. D, natural killer cells. So neevu hage tilidiro hage immunity study madidna. Immunity li we have two kinds of immunity, innate and acquired. Acquired immunity, which is a specific, is mainly maintained by two types of lymphocytes, one the T lymphocytes and the B lymphocytes. B lymphocytes are indirect attackers, whereas T lymphocytes are direct attackers. B lymphocytes indirect hega pandre, they produce antibodies and they attack the antigen of the pathogen. Nalakne the natural killer cells agala, so these are the cellular barriers. The right option is B, B lymphocytes. ಎಸ್, ಇದು ಅದಕ್ಕೆ ಏನಂತ ಕರೀತಾರೆ ಅಂದ್ರೆ ಆಂಟಿಬಾಡಿ ಮೀಡಿಯೇಟೆಡ್ ಇಮ್ಯುನಿಟಿ ಅಂತ ಕರೀತಾರೆ. ನೆಕ್ಸ್ಟ್ ಆಪ್ಷನ್, ದ ಮೋಸ್ಟ್ ಅಬಂಡೆಂಟ್ ಕ್ಲಾಸ್ ಆಫ್ ಇಮ್ಯುನೋಗ್ಲೋಬುಲಿನ್ಸ್ ಇನ್ ದ ಬಾಡಿ ಈಸ್ ಇಮ್ಯುನೋಗ್ಲೋಬುಲಿನ್ಸ್ ಅಂತ ಹೇಳಿದ್ರೆ ಎ ಗ್ರೂಪ್ ಆಫ್ ಆಂಟಿಬಾಡೀಸ್, ಗ್ಲೈಕೋಪ್ರೋಟೀನ್ ಆಂಟಿಬಾಡೀಸ್ ನ ಇಮ್ಯುನೋಗ್ಲೋಬುಲಿನ್ಸ್ ಅಂತ ಕರೀತಾರೆ. 5 ಸೆಕ್ರೀಟ್ ಆಗುತ್ತೆ, ನಮ್ಮ ಬಾಡಿ ಉತ್ಪತ್ತಿ ಆಗುತ್ತೆ, ವಿಚ್ ಸ್ಟ್ರೆಂಥನ್ಸ್ ಅವರ್ ಇಮ್ಯುನಿಟಿ ರೆಸಿಸ್ಟೆಂಟ್ ಪವರ್ ಅಂತ ಕರೀತಾರೆ. IgA, IgG, IgE, IgM. ಇಲ್ಲಿ ಕರೆಕ್ಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ IgG. ಸೊ 70-75% ಆಫ್ ಇಮ್ಯುನೋಗ್ಲೋಬುಲಿನ್ಸ್ ಇರುತ್ತೆ. ಹಾಗಾಗಿ ಇದನ್ನ ಹೆಚ್ಚಿಗೆ ಹೆಚ್ಚಿಗೆ ಇರುವಂತ ಅಬಂಡೆನ್ಸ್ ಅಂತ ಹೇಳುತ್ತೆ. ಹೇರಳವಾಗಿರುವಂಥದ್ದು ಎ ಬಂದು 15-20%, ಎಂ ಬಂದು
5 to 10%. In DE, just 1% less than 1%. Next question. ಇಲ್ಲಿ ನೋಡಿ ಆಂಟಿಬಾಡಿ ಸ್ಟ್ರಕ್ಚರ್ ಇವಾಗ ತಾನೇ ಹೇಳಿದ್ವಿ ಐದು ತರ ಇದೆ ಅಂತ. ಐದು ತರದಲ್ಲಿ ಆಂಟಿಬಾಡಿ ಸ್ಟ್ರಕ್ಚರ್ ಹೆಂಗಿರುತ್ತೆ ಅಂದ್ರೆ ವೈ ಶೇಪ್ಡ್ ಇದೆ. ವೈ ಶೇಪ್ಡ್ ಅಲ್ಲಿ ಇಟ್ ಈಸ್ ಎ ಆಂಟಿಬಾಡಿ, ಇಟ್ ಈಸ್ ವಿಚ್ ಇಸ್ ಮೇಡ್ ಅಪ್ ಆಫ್ ಫೋರ್ ಚೈನ್ಸ್, ಎರಡು ಲೈಟ್ ಚೈನ್, ಎರಡು ಹೆವಿ ಚೈನ್. ಇಲ್ಲಿ ನೀವು ಐಡೆಂಟಿಫೈ ಮಾಡಬೇಕು, ಯು ಹ್ಯಾವ್ ಟು ಐಡೆಂಟಿಫೈ ದ ಪಾರ್ಟ್ಸ್ ಆಫ್ ದಿ ಆಂಟಿಬಾಡಿ ಸ್ಟ್ರಕ್ಚರ್. A, B, C and D ಇದೆ. ಅಲ್ಲಿ ನೋಡಿ B chain light, C heavy, D ಇದೆಯಲ್ಲ ಅದು ಡೈಸಲ್ಫೈಡ್ ಬಾಂಡ್ಸ್, ಆಮೇಲೆ ಎ ಅದು ಆಂಟಿಜನ್ ಬೈಂಡಿಂಗ್ ಸೈಟ್. ಸೊ ಇಲ್ಲಿ ರೈಟ್ ಆಪ್ಷನ್ ಇಸ್ C, ವಿಚ್ ಶೋಸ್ ದಿ ಕರೆಕ್ಟ್ ಲೇಬಲಿಂಗ್ ಆಫ್ ದಿ ಆಂಟಿಬಾಡಿ ಸ್ಟ್ರಕ್ಚರ್. ನೆಕ್ಸ್ಟ್ ಕ್ವೆಶನ್, ದಿ ಪ್ರೈಮರಿ ಲಿಂಫಾಯ್ಡ್ ಆರ್ಗನ್ಸ್ ಆರ್. ಇಲ್ಲಿ ಹ್ಯೂಮಿನಿಟಿಲಿ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ಪ್ರೈಮರಿ ಲಿಂಫಾಯ್ಡ್ ಆರ್ಗನ್ಸ್ ಅಂಡ್ ಸೆಕೆಂಡರಿ ಲಿಂಫಾಯ್ಡ್ ಆರ್ಗನ್ಸ್ ಅಂದ್ರೆ ಪ್ರೈಮರಿ ಲಿಂಫಾಯ್ಡ್ ಆರ್ಗನ್ಸ್ ನ ಗುರುತಿಸಬೇಕಾಗುತ್ತೆ. ಮೊದಲನೇ ಆಪ್ಷನ್ ಬಂದು ಸ್ಪ್ಲೀನ್ ಅಂಡ್ ಥೈಮಸ್. ಸ್ಪ್ಲೀನ್ ಬಂದು ಸೆಕೆಂಡರಿ ಲಿಂಫಾಯ್ಡ್ ಆರ್ಗನ್, ಥೈಮಸ್ ಪ್ರೈಮರಿ. ಬಿ ಬೋನ್ ಮ್ಯಾರೋ ಅಂಡ್ ಥೈಮಸ್, ಎರಡೂ ಪ್ರೈಮರಿ. ಸಿ ಬೋನ್ ಮ್ಯಾರೋ ಅಂಡ್ ಲಿಂಫಾಯ್ಡ್ ನೋಡ್, ಬೋನ್ ಮ್ಯಾರೋ ಪ್ರೈಮರಿ, ಲಿಂಫಾಯ್ಡ್ ಲಿಂಫ್ ನೋಡ್ ಸೆಕೆಂಡರಿ. ನಾಲ್ಕನೇ ಆಪ್ಷನ್ ಅಲ್ಲಿ ಥೈಮಸ್ ಪ್ರೈಮರಿ, ಮಾಲ್ಟ್ MALT ಮಾಲ್ಟ್ ಅದು ಸೆಕೆಂಡರಿ. ಸೊ ಹಾಗಾಗಿ ಇಲ್ಲಿ ರೈಟ್ ಆಪ್ಷನ್ ಎರಡೂ ಪ್ರೈಮರಿ ಆಗಿರ್ಬೇಕು, ಹಾಗಾಗಿ ಬೋನ್ ಮ್ಯಾರೋ ಅಂಡ್ ಥೈಮಸ್ ಇಸ್ ದಿ ರೈಟ್ ಆಪ್ಷನ್. ಸೊ ವಿಚ್ ಆರ್ ದಿ ಪ್ರೈಮರಿ ಲಿಂಫಾಯ್ಡ್ ಆರ್ಗನ್ಸ್. ನೆಕ್ಸ್ಟ್ ಕ್ವೆಶನ್, ಪೇಯಸ್ ಪ್ಯಾಚ್ ಆರ್ ದಿ ಲಿಂಫಾಯ್ಡ್ ಟಿಶ್ಯೂಸ್ ಪ್ರೆಸೆಂಟ್. ಇದು ಪೇಯಸ್ ಪ್ಯಾಚಸ್ ಎಲ್ಲಿದೆ ಅಂತ ಐಡೆಂಟಿಫೈ ಮಾಡಬೇಕು. ಥಾನ್ಸೆನ್ಸ್, ಪೇಯಸ್ ಪ್ಯಾಚಸ್, ಲಿಂಫ್ ನೋಡ್ಸ್, ಆಲ್ ದೀಸ್ ಆರ್ ಸೆಕೆಂಡರಿ ಲಿಂಫೋಯ್ಡ್ ಟಿಶ್ಯೂ, ಲಿಂಫಾಯ್ಡ್ ಟಿಶ್ಯೂ. ಸೊ ಈ ನಾಲ್ಕರಲ್ಲಿ ನೀವು ಗುರುತಿಸಬೇಕಾಗುತ್ತೆ ಇದು ಎಲ್ಲಿ ಇರುತ್ತೆ ಅಂತ. ಲಿಂಫ್ ನೋಡ್ಸ್ ಫಸ್ಟ್ ಆಪ್ಷನ್, ಸೆಕೆಂಡ್ ಸ್ಪ್ಲೀನ್ ಅದು ಸೆಕೆಂಡರಿನೇ, ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂಡ್ ಸ್ಮಾಲ್ ಇಂಟೆಸ್ಟೈನ್. ಪೇಯಸ್ ಪ್ಯಾಚಸ್ ಆರ್ ಫೌಂಡ್ ಇನ್ ಸ್ಮಾಲ್ ಇಂಟೆಸ್ಟೈನ್ ಅಂಡ್ ಅಪೆಂಡಿಕ್ಸ್. ಸೊ ಹಾಗಾಗಿ ದಿ ರೈಟ್ ಆನ್ಸರ್ ಈಸ್ ಡಿ, ಸ್ಮಾಲ್ ಇಂಟೆಸ್ಟೈನ್, ವಿಚ್ ಆರ್ ದಿ ಸೆಕೆಂಡರಿ ಲಿಂಫಾಯ್ಡ್ ಆರ್ಗನ್ಸ್. ನೆಕ್ಸ್ಟ್ ಕ್ವೆಶನ್, ಏಡ್ಸ್ ಈಸ್ ವೈಡ್ಲಿ ಡಯಾಗ್ನೈಸ್ಡ್ ಬೈ. ನಾಲ್ಕು ಆಪ್ಷನ್ಸ್ ಇದೆ, ವಿಡಾಲ್ ಟೆಸ್ಟ್, ಎಲೈಸಾ, PCR, ಕ್ರೊಮ್ಯಾಟೋಗ್ರಫಿ. ಈ ಫಸ್ಟ್ ಮೂರ್ ಇದೆಯಲ್ಲ ಇದು ಬಯೋಮೆಡಿಕಲ್ ಟೆಕ್ನಾಲಜಿಸ್ ವಿಚ್ ಈಸ್ ಬೇಸಿಕಲಿ ಯೂಸ್ ಟು ಐಡೆಂಟಿಫೈ ಟು ಡಿಟೆಕ್ಟ್ ದ ಡಿಸೀಸ್. ವಿಡಾಲ್ ಟೆಸ್ಟ್, ಟೈಫಾಯ್ಡ್, ಎಲೈಸಾ, ಏಡ್ಸ್, PCR, ವಿಚ್ ಈಸ್ ಬೇಸಿಕಲಿ ಯೂಸ್ ಟು ಐಡೆಂಟಿಫೈ ದಿ ಜೆನೆಟಿಕ್ ಮಾಲಿಕ್ಯುಲರ್ ಜೆನೆಟಿಕ್ both DNA and genes, DNA and RNA. Chromatography is a biological tool or technique. In nalakralli ELISA test is widely diagnosed to detect AIDS. Next question, cancer cells do not exhibit the property of any properties na kodidare generating tumors, first option. Second, B, metastasis. C, contact inhibition. D, less number of mitochondrial crystals. Cancerous cells do not exhibit the property of normal cells, exhibit the property of contact inhibition. Adre cancerous cells do not exhibit the property of contact inhibition. Nimage gottide, cancer is defined as tumor which is formed by the abnormal cell division. Aa tumors nalla enanta ಅಂತ ಹೇಳಿದ್ರೆ ಎರಡು ತರ ಇದೆ, ಒಂದು ಬಿನೈನ್, ಒಂದು ಮ್ಯಾಲಿಗ್ನೆಂಟ್. ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ ಅಲ್ಲಿ ಇಟ್ ಈಸ್ ಸ್ಪ್ರೆಡೆಬಲ್, ಬಿನೈನ್ ಕ್ಯಾನ್ಸರ್ ಇಸ್ ನಾನ್ ಸ್ಪ್ರೆಡೆಬಲ್. ಸೊ ಇಲ್ಲಿ ನೀವು ಐಡೆಂಟಿಫೈ ಮಾಡಬೇಕು ಎಕ್ಸಿಬಿಟ್ ಆಗದಿರೋಂಥ ಪ್ರಾಪರ್ಟಿ. ಕೊನೆಯ ಆಪ್ಷನ್ ಬೇಡ, ಲೆಸ್ ನೋರ್ ಮೈಟೋಕಾಂಟ್ರಿಯಾ ಅಷ್ಟೇ, ಇದು ಎಫೆಕ್ಟ್ ಏನು ಆಗೋದಿಲ್ಲ. ಇದು ನಾವು ಅಲ್ಝಿಮಿಯಸ್ ಡಿಸೀಸ್ ಮತ್ತೆ ಪಾರ್ಕಿನ್ಸನ್ಸ್ ಡಿಸೀಸ್ ಪೇಷಂಟ್ಸ್ ಅಲ್ಲಿ ಇದನ್ನ ನಾವು ನೋಡ್ತೇವೆ. ಸೊ ದ ರೈಟ್ ಆಪ್ಷನ್ ಈಸ್ ಸಿ, ಕಾಂಟ್ಯಾಕ್ಟ್ ಇನ್ಹಿಬಿಷನ್, where normal cells exhibit the property of contact inhibition, whereas cancer cells do not exhibit. Yes. Next question. Heroin is commonly called as, nalak options like coke, crack, smack and chars. Idu drugs sambandhapettirutthu. Drugs nalak types ide. Analgesics, stimulants,
depressants and hallucinogens. Coke matte crack erdunnu cocaine group ku sambandhapattiddu, charas bandu cannabinoids sambandhapattiddu. So smack is the right answer, which is commonly known as, so heroin is basically a diacetyl morphine, which is commonly called smacked, which is obtained by the acetylation of the morphine. And idana ellinda extract maartare papaver somniferum. So idu ee sasyadinda latex part na extract maartare. Next question, marijuana is extracted from leaves. First option, leaves, flower tops and the resins of cannabis sativa plant. B, Atropa belladonna. C, latex of poppy plant. C, coca plant. ಈ ನಾಲ್ಕಲ್ಲಿ ಯಾವ್ದಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಅಂತ. ಮಾರಿಜಾನ ಬಿಲಾಂಗ್, ಇಟ್ ಈಸ್ ಎ ಗ್ರೂಪ್ ಬಿಲಾಂಗ್ ಟು ಕೆನಬಿನಾಯ್ಡ್ಸ್. ಕೆನಬಿನಾಯ್ಡ್ಸ್ ಆರ್ ಎಕ್ಸ್ಟ್ರಾಕ್ಟೆಡ್ ಫ್ರಮ್ ದಿ ಕೆನಬಿಸ್ ಸಟೈವ ಪ್ಲಾಂಟ್. ಯಾವ ಭಾಗದಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ? ಲೀವ್ಸ್, ಫ್ಲವರ್ ಟಾಪ್ಸ್ ಅಂಡ್ ರೆಸಿನ್. And the brand is, or the plant in Odidu, cannabis sativa. Next one, the addictive chemical present in tobacco is the drug, which is extracted from the tobacco. Caffeine is the A option. B, nicotine. C, catechol. D, carbon monoxide. Caffeine is found in coffee. Nicotine is, it's an alkaloid present in tobacco. Catechol is found in polyphenols found in tea. Carbon dioxide, carbon monoxide to gaseous. So the right answer is nicotine. Yes, nicotine is a very poisonous stimulatory drug, tobacco plant. Okay, so we'll pass on to the next chapter, 10th chapter, microbes in human welfare. The major concepts coming under this chapter are microbes in household products, microbes in industrial products, microbes in sewage treatment, microbes in production of biogas, microbes as biocontrol agents, microbes as biofertilizers. So let us move on to the concept mapping. Illi baruvanta vishayagala mapping illide nodi, complete information illi sigutte. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಮೈಕ್ರೋಬ್ಸ್ ಆರ್ ಯುಬಿಕ್ವಿಟಸ್ ಇನ್ ನೇಚರ್, ಅಂದ್ರೆ ಎಲ್ಲಾ ಕಡೆ ಇರ್ತವೆ. ಯೂನಿವರ್ಸಲ್, ಸಾಯಿಲ್, ವಾಟರ್, ಏರ್, ಎಲ್ಲಾ ಕಡೆ ಇರ್ತವೆ. ವೈರಸಸ್, ಫಂಗೈ, ಪ್ರೋಟೋಸೋವನ್ಸ್, ಬ್ಯಾಕ್ಟೀರಿಯಾ, ಆಲ್ ದೀಸ್ ಆರ್ ಮೈಕ್ರೋಬ್ಸ್, ಸೂಕ್ಷ್ಮಾಣು ಜೀವಿಗಳು, ಕಣ್ಣು ಕಾಣಿಸದೇ ಇರೋದು. ಸೊ ಇಲ್ಲಿ ನೀವು ಏನೆಲ್ಲ ಕಲ್ತಿದ್ರ ಅಂತ ಹೇಳಿದ್ರೆ, ಸೊ ಇದು ಮೈಕ್ರೋಬ್ಸ್ ಆಫ್ ವೈಡ್ ಡೈವರ್ಸಿಟಿ, ಅದು ಕಾಯಿಲೆನೂ ಬರ್ಸುತ್ತೆ, which causes diseases and also produces industrial products also. Production allo use agutte. Illi neevu kalthirondadu household products galu, biocontrol agents aa kalthidra, production in biogas, use microbes in sewage treatment. So ivella beneficial aspects of the microbes. We move on to the first question. Lactic acid bacteria improves the nutritional quality of curd by increasing. ಇದು ನಿಮಗೆ ಆಲ್ರೆಡಿ ಗೊತ್ತಿದೆ. ಇದು ಯೂಸೇಜ್ ಆಫ್ ಮೈಕ್ರೋಬ್ಸ್ ಇನ್ ಹೌಸ್ ಹೋಲ್ಡ್ ಪ್ರಾಡಕ್ಟ್ಸ್ ಅಲ್ಲಿ. ಹಾಲನ್ನ ಮೊಸರು ಮಾಡಲಿಕ್ಕೆ ಹೆಪ್ ಅಂತ ಹಾಕ್ತೇವೆ. ಆ ಹೆಪ್ ಏನಪ್ಪಾ ಅಂದ್ರೆ ಇನಾಕ್ಯುಲಮ್. ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ ವಿಚ್ ಟರ್ನ್ಸ್ ಮಿಲ್ಕ್ ಇನ್ ಟು ಕರ್ಡ್. ಅದು ಕರ್ಡ್ ಆಗಿ ಪರಿವರ್ತನೆ ಮಾಡೋದಲ್ಲದೆ ಅದರ ನ್ಯೂಟ್ರಿಷನ್ ಆಸ್ಪೆಕ್ಟ್ಸ್ ಇನ್ಕ್ರೀಸ್ ಮಾಡುತ್ತೆ. ಏನಪ್ಪಾ ಅಂತ ನೋಡೋಣ. ಫ್ಯಾಟ್, ಪ್ರೋಟೀನ್ ಇದೆಲ್ಲ ಆಲ್ರೆಡಿ ಇರುತ್ತೆ. ಲ್ಯಾಕ್ಟೋಸ್ ಶುಗರ್ ಇಸ್ ಆಲ್ರೆಡಿ ಪ್ರೆಸೆಂಟ್ ಇನ್ ಮಿಲ್ಕ್. ಹೆಚ್ಚಿಗೆ ಏನು ಉತ್ಪತ್ತಿ ಆಗುತ್ತಪ್ಪ, ಏನು ನ್ಯೂಟ್ರಿಷನ್ ಕ್ವಾಲಿಟಿ ಆಡ್ ಮಾಡುತ್ತೆ ಅಂದ್ರೆ ವಿಟಮಿನ್ ಬಿ ಟ್ವೆಲ್. ಸೊ ದ ರೈಟ್ ಆನ್ಸರ್ ಇಸ್ ಸಿ. ಎಸ್, ಸೊ ವಿಟಮಿನ್ ಬಿ ಟ್ವೆಲ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ಬ್ಲಡ್ ಪ್ರೊಡಕ್ಷನ್. ನೆಕ್ಸ್ಟ್ ಕ್ವೆಶನ್, the puffed up appearance of the dough used for making dosa idli is due to the production of
दोसे इडली फर्मेंटेड प्रोडक्ट्स ना नोडिर्ती हिट रेडी बेगे नोड़े अब एत्रे सॉफ्ट रेज आगे आमले दोसे हिट कवली मेल हाकद कूडले निम्गे अब होल्स फॉर्मेशन आगते एंड दट इज ड्यू टू दि एस्केप ऑफ दि कार्बन डाइऑक्साइड गैस अद्वानी आइडेंटिफाई इथाइल अल्कोहल कार्बन डाइऑक्साइड गैस लैक्टिक एसिड एंड पाइरिक एसिड योर द राइट ऑप्शन इज कार्बन डाइऑक्साइड गैस सो इट इज एन इनकम्प्लीट ऑस्किलेशन ओके नेक्स्ट क्वेश्चन Which of the following antibiotics was extensively used to treat American soldiers wounded in World War II? ಇಲ್ಲಿ ನಾಲ್ಕು ಆಂಟಿಬಯೋಟಿಕ್ಸ್ ಕೊಟ್ಟಿದ್ದಾರೆ ಆಂಟಿಬಯೋಟಿಕ್ಸ್ ಅಲ್ಲಿ ಪ್ರಥಮ ಬಾರಿಗೆ ಕಂಡುಹಿಡಿದಿರೋದು ಯಾವುದಪ್ಪ ಐಡೆಂಟಿಫೈ ಮಾಡ್ಬೇಕಂತ ನಿಯೋಮೈಸಿನ್ ಸ್ಟ್ರೆಪ್ಟೋಮೈಸಿನ್ ಕ್ಲೋರಾಮೈಸಿನಿಕಾಲ್ ನಾಲ್ಕನೇದು ಒಂದು ಪೆನ್ಸಿಲಿನ್ ಅಲೆಕ್ಸಾಂಡರ್ ಫ್ಲೆಮಿಂಗ್ ವೆನ್ ಹಿ ವಾಸ್ ವರ್ಕಿಂಗ್ ವಿತ್ ಸ್ಟಾಫಿಲೋಕೋಕಸ್ ಬ್ಯಾಕ್ಟೀರಿಯಾ it was contaminated by some other fungus penicillium notatum it started feeding on the staphylococcus bacteria adanna avaru sabbalke markondu enanna discovery madidru andre penicillin anno antibiotic na extract madtare penicillium notatum inda ಸೊ ಮೂವರಿಗೆ ಹೆಗ್ಗಳಿಕೆ ಹೋಗುತ್ತದು ಅಲೆಕ್ಸಾಂಡರ್ ಫ್ಲೆಮಿ ಇ ಚೈನ್ ಫ್ಲೋರೆ 1940 ಇವರಿಗೆ ನೊಬೆಲ್ ಪ್ರೈಸ್ ಕೂಡ ಸಿಕ್ಕಿದೆ ನೆಕ್ಸ್ಟ್ ಸ್ಟ್ಯಾಟಿನ್ಸ್ ಯೂಸ್ಡ್ ಫಾರ್ ಲೋವರಿಂಗ್ ಬ್ಲಡ್ ಕೊಲೆಸ್ಟ್ರಾಲ್ ಲೆವೆಲ್ ಆರ್ ಎಕ್ಸ್ಟ್ರಾಕ್ಟೆಡ್ ಫ್ರಮ್ ಸ್ಟ್ಯಾಟಿನ್ಸ್ ಇದು ಒಂದು ಬ್ಲಡ್ ಕೊಲೆಸ್ಟ್ರಾಲ್ ಲೋವರಿಂಗ್ ಏಜೆಂಟ್ ಬ್ಲಡ್ ಅಲ್ಲಿ ಸೊ ಬ್ಲಡ್ ವೆಸಲ್ಸ್ ಅಲ್ಲಿ ಎಲ್ಲ ಅಕ್ಯುಮುಲೇಟ್ ಆಗಿರೋದನ್ನ ದಟ್ ಕ್ಯಾನ್ ಬಿ ಲೋವರ್ಡ್ ಕೊಲೆಸ್ಟ್ರಾಲ್ ನ ಲೋವರ್ ಮಾಡ್ಲಿಕ್ಕೆ ಇದನ್ನ ಬಳಸ್ತಾರೆ ಸೊ ಯಾವ್ದ್ರಿಂದ ಎಕ್ಸ್ಟ್ರಾಕ್ಟ್ ಮಾಡಿದ್ರೆ ಆಗಿದೆ ಅಲ್ಲ ಬ್ಯಾಕ್ಟೀರಿಯಾನು ಅಲ್ಲ ವೈರಸ್ಸು ಅಲ್ಲ ಸೊ ದ ರೈಟ್ ಆನ್ಸರ್ ಇಸ್ ಈಸ್ಟ್ ವಿಚ್ ಈಸ್ ಕಾಲ್ಡ್ ಆಸ್ ಮೊನಾಸ್ಕಸ್ ಪರ್ಫ್ಯೂರಿಯಸ್ ವಿಚ್ ಇಸ್ ಕಮರ್ಷಿಯಲಿ ಯೂಸ್ಡ್ ಆಸ್ ಬ್ಲಡ್ ಕೊಲೆಸ್ಟ್ರಾಲ್ ಲೋವರಿಂಗ್ ಏಜೆಂಟ್ ಇದು ಸಿಂಥಸಿಸ್ ಆಫ್ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡುತ್ತೆ ಸೊ ದಿಸ್ ಇಸ್ ದಿ ಪಿಕ್ಟೋರಿಯಲ್ ಮೈಕ್ರೋಗ್ರಾಫ್ ಆಫ್ East. Next, the masses of bacteria held together by slime and fungal filaments to form mesh-like structures are called as nalak options are primary sludge, flocks, activated sludge, and aerobic sludge. So this is actually related to sewage treatment. Sewage treatment is sewage water, municipal waste water. It is treated by two steps: primary method treatment and secondary treatment. Secondary treatment. So, what is obtained from the primary treatment? Primary effluent, na, is subject matter. Masses of bacteria and fungal filaments includes into the flocks and yaki lagutte anthe due to vigorous aeration of mechanical stirring of the primary effluent idu secondary treatment alli utpatti agutte so these are the masses of bacteria held together by slime and fungal filaments next question process of biogas production is idu yav type of process anta helbekagutte first a option aerobic process b anaerobic process c active process d passive process so biogas production itself is an anaerobic process so the right answer is b so you already study madidira microbes in biogas production alli so it is produced inside a huge digester alli inlet tube outlet tube ella irutte so biomass it is with the help of a methanogenic bacteria galna belisukondu navu biogas na utpatti madalagutade so it is heralavagi en rich agiruttappa biogas alli andre methane 50 to 70% carbon dioxide 30 to 40% and traces of nitrogen hydrogen sulfide matte hydrogen irutte okay ಇದು ಡಯಾಗ್ರಾಮ್ಯಾಟಿಕ್ ವೇವ್ ಈ ನೋಡಿ ಡಯಾಗ್ರಾಮ್ ಇದೆ
ಇಲ್ಲಿ ಲೇಬ್ಲಿಂಗ್ಸ್ ನ ಕೊಟ್ಟಿದ್ದೇವೆ. ಬಯೋಗ್ಯಾಸ್ ಪ್ಲಾಂಟ್ ದ ಟಿಪಿಕಲ್ ಬಯೋಗ್ಯಾಸ್ ಪ್ಲಾಂಟ್ ಡಯಾಗ್ರಾಮ್. ಇಲ್ಲಿ ನೀವು ಲೇಬ್ಲಿಂಗ್ಸ್ ನ ರೈಟ್ ಲೇಬ್ಲಿಂಗ್ಸ್ ನ ಐಡೆಂಟಿಫೈ ಮಾಡಬೇಕು. ಎ ಬಿ ಸಿ ಎಂದಿದೆ ಇಲ್ಲಿ, ಎ ಇಲ್ಲಿ ಇನ್ಲೆಟ್ ಇದು, ಓಕೆ, ಅಂಡ್ ಬಿ ಈಸ್ ದಿ ಗ್ಯಾಸ್ ಹೋಲ್ಡರ್, ಸಿ ಈಸ್ ದಿ ಸ್ಲಡ್ಜ್. ಎ ಇನ್ಲೆಟ್ ಅಲ್ಲಿ ಸ್ಲರಿ ಡಂಗ್ ಮತ್ತೆ ವಾಟರ್ ನ ಹಾಕಲಾಗುತ್ತದೆ. ಸೊ ದ ರೈಟ್ ಆಪ್ಷನ್ ಈಸ್ ಎ ಡಂಗ್ ಅಂಡ್ ವಾಟರ್, ಬಿ ಗ್ಯಾಸ್ ಹೋಲ್ಡರ್, ಸಿ ಇಸ್ ಸ್ಲಡ್ಜ್. ಸೊ ಅಲ್ಲಿ ತೆಗೆದುಕೊಂಡು ನಾವು ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ತೀವಿ ಸ್ಲಡ್ಜ್ ನ. ನೆಕ್ಸ್ಟ್ ಕ್ವೆಶನ್, ದ ಟೆಕ್ನಾಲಜಿ ಆಫ್ ಬಯೋಗ್ಯಾಸ್ ಪ್ರೊಡಕ್ಷನ್ ಫ್ರಮ್ ಕೌ ಡಂಗ್ ವಾಸ್ ಡೆವಲಪ್ಡ್ ಇನ್ ಇಂಡಿಯಾ ಲಾರ್ಜ್ಲಿ ಡ್ಯೂ ಟು ದಿ ಎಫರ್ಟ್ಸ್ ಆಫ್. ಇಲ್ಲಿ ಒಂದು ಕಮಿಷನ್, ಇಲ್ಲಿ ಒಂದು ಆಯೋಗದ ಸಹಾಯದಿಂದ ನಾವು ಇದ ಹೇರಳವಾಗಿ ಇದು ಎಲ್ಲಾ ಕಡೆ ಇದನ್ನ ಪ್ರೊಡಕ್ಷನ್ ಮಾಡ್ಲಿಕ್ಕೆ ನಾವು ಇನ್ಸ್ಟಾಲ್ ಮಾಡ್ಲಿಕ್ಕೆ ಬಳಸ್ಕೊಂಡಿದ್ವಿ. ಯಾರನ್ನ ಎಫರ್ಟ್ಸ್ ಇಂದ ಇದಾಗಿದೆ ಅಂತ ಹೇಳಿದ್ರೆ ಗ್ಯಾಸ್ ಅಥಾರಿಟಿ ಆಫ್ ಇಂಡಿಯಾ ಅಲ್ಲ, ಆಯಿಲ್ ಅಂಡ್ ನ್ಯಾಚುರಲ್ ಗ್ಯಾಸ್ ಕಮಿಷನ್ ಅಲ್ಲ. ಸೊ ಇಂಡಿಯನ್ ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂಡ್ ಖಾದಿ ಅಂಡ್ ವಿಲೇಜ್ ಇಂಡಸ್ಟ್ರೀಸ್ ಕಮಿಷನ್. ಇದನ್ನ ಆಲ್ರೆಡಿ ಸ್ಟಡಿ ಮಾಡಿದ್ರ. ಸೊ ಬಿಕಾಸ್ ಆಫ್ ದಿ ಎಫರ್ಟ್ಸ್, ಇವರ ಶ್ರಮದಿಂದ ನಮಗೆ ಬಯೋಗ್ಯಾಸ್ ಪ್ರೊಡಕ್ಷನ್, ಎ ಕಾಮನ್ ಬಯೋ ಕಂಟ್ರೋಲ್ ಏಜೆಂಟ್ ಫಾರ್ ದಿ ಕಂಟ್ರೋಲ್ ಆಫ್ ಪ್ಲಾಂಟ್ ಡಿಸೀಸ್ ಈಸ್ ಎ ಕಾಮನ್ ಬಯೋ ಕಂಟ್ರೋಲ್ ಏಜೆಂಟ್ ಫಾರ್ ದಿ ಕಂಟ್ರೋಲ್ ಆಫ್ ಪ್ಲಾಂಟ್ ಡಿಸೀಸ್ ಈಸ್. ಇಲ್ಲಿ ನಾಲ್ಕು ಆರ್ಗ್ಯಾನಿಸಮ್ಸ್ ಇದೆ, ಬಯೋ ಕಂಟ್ರೋಲ್ ವೈರಸಸ್, ಬ್ಯಾಸಿಲಸ್ ಥುರಿಂಜೆನ್ಸಿಸ್, ಗ್ಲೋಮಸ್, ಟ್ರೈಕೋಡರ್ಮ. ಈ ನಾಲ್ಕು ಮೈಕ್ರೋಬ್ಸ್ ಅಲ್ಲಿ ಬ್ಯಾಸಿಲಸ್ ಬ್ಯಾಕ್ಯುಲೋ ವೈರಸಸ್, ವಿಚ್ ಈಸ್ ಎ ಬಯೋ ಕಂಟ್ರೋಲ್ ಅಗೇನ್ಸ್ಟ್ ಇನ್ಸೆಕ್ಟ್ಸ್, ಬ್ಯಾಸಿಲಸ್ ಥುರಿಂಜೆನ್ಸಿಸ್ ಈಸ್ ಎ ಬಯೋ ಕಂಟ್ರೋಲ್ ಅಗೇನ್ಸ್ಟ್ ಪೆಸ್ಟ್, ಗ್ಲೋಮಸ್ ಈಸ್ ಎ mycorrhizal fungus, whereas trichoderma is a free living which is used to control several plant pathogens. Next question, baculoviruses, nucleopolyhedrovirus. Baculoviruses belongs to a group of a genus called nucleopolyhedrovirus. Here all the options are, these are the features of baculoviruses: host specificity, narrow spectrum application, effects on non-target pathogens, utility in IPM, integrated pest management program. So hagagi the right option is effects on non-target pathogens. Idu host specific virus idu, and also is utilized in integrated pest management program. Next question, microbe used for biocontrol of pest butterfly caterpillar is Saccharomyces cerevisiae, Bacillus thuringiensis, Streptococcus species, Trichoderma species. ಈ ನಾಲ್ಕರಲ್ಲಿ ನೀವು ಆಯ್ಕೆ ಮಾಡಬೇಕಾಗುತ್ತೆ ಯಾವುದು ಬಟರ್ಫ್ಲೈ ಕ್ಯಾಟರ್ಪಿಲರ್ಸ್ ನ ಕಂಟ್ರೋಲ್ ಮಾಡಬಹುದು ಅಂತ. ಸೊ ದ ರೈಟ್ ಆಪ್ಷನ್ ಇಸ್ ಬ್ಯಾಸಿಲಸ್ ಥುರಿಂಜೆನ್ಸಿಸ್. ಸೊ ವಿಚ್ ಇಸ್ ಕಂಟ್ರೋಲ್ ವೀಡ್ಸ್, ಇನ್ಸೆಕ್ಟ್ಸ್ ಅಂಡ್ ಪ್ಯಾಥೋಜೆನ್ಸ್. ನೆಕ್ಸ್ಟ್ ಕ್ವೆಶನ್, ದಿ ಸಿಂಬಯೋಟಿಕ್ ಅಸೋಸಿಯೇಷನ್ ಬಿಟ್ವೀನ್ ಫಂಗೈ ಅಂಡ್ ರೂಟ್ಸ್ ಆಫ್ ಹೈಯರ್ ಪ್ಲಾಂಟ್ಸ್ ಈಸ್ ರೆಫರ್ಡ್ ಟು ಆಸ್. ಈ ನಾಲ್ಕಿದೆ, ಎರಡು ಗುಂಪುಗಳಿದ್ದಾವೆ ಸಿಂಬಯೋಟಿಕ್ ಅಸೋಸಿಯೇಷನ್, ಒಂದು ಲೈಕನ್ ಇನ್ನೊಂದು ಮೈಕೋರೈಸ. ಲೈಕನ್ ಇಸ್ ಅ ಸಿಂಬಯೋಟಿಕ್ ಅಸೋಸಿಯೇಷನ್ ಬಿಟ್ವೀನ್ ಆಲ್ಗೆ ಅಂಡ್ ಫಂಗೈ. ಮೈಕೋರೈಸ ಇಸ್ ದಿ ಸಿಂಬಯೋಟಿಕ್ ಅಸೋಸಿಯೇಷನ್ ಬಿಟ್ವೀನ್ ಫಂಗೈ ಅಂಡ್ ದ ರೂಟ್ಸ್ ಆಫ್ ಹೈಯರ್ ಪ್ಲಾಂಟ್ಸ್. ಬಯೋ ಫರ್ಟಿಲೈಸರ್ಸ್ ಅಂಡ್ ಬಯೋ ಕಂಟ್ರೋಲ್ ಏಜೆಂಟ್ಸ್ ಇದು ಬೇರೆ ಆಪ್ಷನ್ಸ್ ಆಗುತ್ತೆ. ಇಲ್ಲಿ ಸಿಂಬಯೋಟಿಕ್ ಅಸೋಸಿಯೇಷನ್ ಇರುವಂತದ್ದು ಯಾವುದಂದ್ರೆ ಮೈಕೋರೈಸ. ಸೊ ಮೈಕೋರೈಸ ಇಸ್ ದಿ ರೈಟ್ ಆಪ್ಷನ್, ವಿಚ್ this mycorrhiza helps to increase the absorption of phosphorus from the soil. Next question, a nitrogen fixing microbe associated with the fern azolla in rice field. So idu battad gadale nodabodu pyre
ಅಲ್ಲಿ ಹೇರಳವಾಗಿ ನೀರನ್ನ ಹಾಕಿರ್ತಾರೆ. ಸೊ ಅಲ್ಲಿ ನೀವು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಸ್ಗಳೆಲ್ಲ ಬೆಳೀತಾ ಹೋಗುತ್ತೆ. ಅಲ್ಲಿ ಫರ್ನ್ ಅಜೋಲಾನು ಬೆಳೆಯುತ್ತೆ. ಅಜೋಲಾ ಈಸ್ ಎ ಫರ್ನ್ ವಿಚ್ ಗ್ರೋಸ್ ಇನ್ ವಾಟ್ರಿ ಅಕ್ವಾಟಿಕ್ ಹ್ಯಾಬಿಟ್ಯಾಟ್. ಅಲ್ಲಿ ನೀವು ಈ ಮೈಕ್ರೋಬ್ನ ಬೆಳೆಯುತ್ತೆ. ಅದು ಯಾವ್ದಾಗಿರುತ್ತೆ ಅಂದ್ರೆ ಅನಬೀನಾ ಅಜೋಲೆ ಅಂತಾನೆ ಕರೀತಾರೆ. ಸೊ ದ ರೈಟ್ ಆಪ್ಷನ್ ಈಸ್ ಅನಬೀನಾ ರೈಜೋಬಿಯಂ. ಈಸ್ ಫೌಂಡ್ ಇನ್ ರೂಟ್ ನೋಡ್ಯೂಲ್ಸ್ ಆಫ್ ಲೆಗ್ನಸ್ ಪ್ಲಾಂಟ್ಸ್. ಸ್ಪಿರ್ಲಿನಾ ಅಲ್ಲ, ಇದು ಪ್ರೋಟೀನ್ ಉತ್ಪತ್ತಿ ಮಾಡುವಂತ ಆಲ್ಗೆ. ಸೊ ರೈಟ್ ಆನ್ಸರ್ ಇಸ್ ಅನಬೀನಾ ಅಜೋಲೆ ವಿಚ್ ಇಸ್ ಅ ಸೈನೋಬ್ಯಾಕ್ಟೀರಿಯಾ. ಸೊ ಬ್ಲೂ ಗ್ರೀನ್ ಆಲ್ಗೆಗೆ ಸೇರ್ಕೊಡುತ್ತೆ. ಸೊ ದಿಸ್ ಇಸ್ ಫೌಂಡ್ ಇನ್ ರೈಸ್ ಫೀಲ್ಡ್. ನೆಕ್ಸ್ಟ್ 14th ಕ್ವೆಶನ್. ಸೈನೋಬ್ಯಾಕ್ಟೀರಿಯಾ ಆರ್ ಹೆಟಿರೋಟ್ರೋಪ್ಸ್, ಹಿಮೋಟ್ರೋಪ್ಸ್, ಆಟೋಟ್ರೋಪ್ಸ್, ಆರ್ಗನೋಟ್ರೋಪ್ಸ್. ಸೊ ಇಲ್ಲಿ ಹೆಟ್ರೋಟ್ರೋಪ್ಸ್, ಕೀಮೋಟ್ರೋಪ್ಸ್, ಆಟೋಟ್ರೋಪ್ಸ್. ಸೊ ಸೈನೋಬ್ಯಾಕ್ಟೀರಿಯಾ ಅಂದ್ರೆ ಕೂಡಲೇ ನಿಮಗೆ ಸ್ವಂತ ಆಹಾರ ಉತ್ಪತ್ತಿ ಮಾಡೋ ಸಾಮರ್ಥ್ಯ ಇರ್ತದೆ. ಸೊ ಹಾಗಾಗಿ ದಿ ರೈಟ್ ಆಪ್ಷನ್ ಇಸ್ ಆಟೋಟ್ರೋಪ್ಸ್. ಸೊ ದೀಸ್ ಆರ್ ಫೋಟೋಸಿಂಥೆಟಿಕ್ ಪ್ರೊಕ್ಯಾರಿಯೋಟ್ಸ್ ವೇರ್ ದೇ ಹ್ಯಾವ್ ದಿ ಕ್ಲೋರೋಫಿಲ್ ಟು ಪ್ರೊಡ್ಯೂಸ್ ಫುಡ್. ಓಕೆ, ಸೊ ಹಾಗಾಗಿ ಸೊ ದೀಸ್ ಆರ್ ದಿ ಮೇಜರ್ ಪ್ರೊಡ್ಯೂಸರ್ಸ್ ಆಫ್ ದಿ ಹಾಟ್ ಕ್ವೆಶನ್. ಅಂದ್ರೆ ಹೈ ಆರ್ಡರ್ ಥಿಂಕಿಂಗ್ ಸ್ಕಿಲ್ಡ್ ಕ್ವೆಶನ್. ಎ ಫಾರ್ಮರ್ ಇಸ್ ಅಡ್ವೈಸ್ ಟು ಸೋ ಲೆಗ್ಯುಮಿನಸ್ ಸೀಡ್ಸ್ ಇನಾಕ್ಯುಲೇಟೆಡ್ ವಿತ್ ಅ ಬ್ಯಾಕ್ಟೀರಿಯಲ್ ಕಲ್ಚರ್ ದಟ್ ಹೆಲ್ಪ್ಸ್ ಇನ್ ಇನ್ಕ್ರೀಸಿಂಗ್ ಕ್ರಾಪ್ ಈಲ್ಡ್. ನೇಮ್ ದ ಬ್ಯಾಕ್ಟೀರಿಯಂ ಇನ್ ದ ಕಲ್ಚರ್ ಫ್ರಮ್ ದಿ ಆಪ್ಷನ್ ಗಿವನ್ ಬಿಲೋ. ಆಪ್ಷನ್ ಗಿವನ್ ಬಿಲೋ, ಫಸ್ಟ್ಲಿ ರೈಜೋಬಿಯಂ, second streptococcus species, third is saccharomyces cerevisiae, fourth is bacillus thuringiensis. ಈ ನಾಲ್ಕು ಆಪ್ಷನ್ಸ್ ಗಳಲ್ಲಿ ನೀವು ಲೆಗ್ಯುಮಿನಸ್ ಪ್ಲಾಂಟ್ಸ್ ಅಲ್ಲಿ ಇರುವಂತ ಬ್ಯಾಕ್ಟೀರಿಯಾನ ಐಡೆಂಟಿಫೈ ಮಾಡ್ಬೇಕಾಗುತ್ತೆ. ಸೊ ಲೆಗ್ಯುಮಿನಸ್ ಸೀಡ್ಸ್ ಅಂತ ಹೇಳಿದ್ರೆ ಹಸಿರುಕಾಳು, ಹುರುಳಿಕಾಳು, ಎಲ್ಲ ಪಲ್ಸಸ್, ಆಲ್ ಪಲ್ಸಿಡಿಕ್ ಪ್ಲಾಂಟ್ಸ್ ಬೇರಲ್ಲಿ ನೋಡಿದ್ರೆ ನಿಮಗೆ ಗಂಟುಗಳು ಸಿಗುತ್ತೆ. ಆ ಗಂಟುಗಳಲ್ಲಿ ಏನದ್ ರೂಟ್ ನೋಡ್ಯೂಲ್ಸ್ ಅಂತ ಕರಿತೇವೆ. ಇದು ಪ್ರೀವಿಯಸ್ ನಾಲೆಜ್, 10th ಅಲ್ಲೂ ಸಹ ಕಲ್ತಿದ್ದೀರಿ. ಸೊ ಈಗಲೂ ಕಲ್ತಿದ್ದೀರಿ ಲಾಸ್ಟ್ ಇಯರ್ ಅಲ್ಲಿ. ಸೊ ರೈಜೋಬಿಯಂ ಈಸ್ ದಿ ರೈಟ್ ಆನ್ಸರ್, ವಿಚ್ ಈಸ್ ಎ ಫ್ರೀ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ವಿಚ್ ಆರ್ ಫೌಂಡ್ ಇನ್ ದಿ ಲೆಗ್ಯುಮಿನಸ್ ಪ್ಲಾಂಟ್ಸ್ ಇನ್ಸೈಡ್ ದ ರೂಟ್ ನೋಡ್ಯೂಲ್ಸ್. So this is the image where you can see the root node, root mellan and root nodules ida, and nodules olagadella rhizobium bacteria irutte. Okay, thank you. Makle sakashtu questions galna cover madidene, tumbha important agirutte, odkoli ರೆಫರ್ ಮಾಡಿ, ಸಬ್ಜೆಕ್ಟ್ನ ಇಷ್ಟಪಟ್ಟು ಕಲೀರಿ. ಐ ಥ್ಯಾಂಕ್ ಯು ಟು ದ ಎಂಟೈರ್ ಟೀಮ್, ಎಜುಕೇಷನ್ ಸರ್ವಿಸ್ ವಾಲಂಟಿಯರ್ ಟೀಮ್, ಫಾರ್ ಗಿವಿಂಗ್ ಮೀ ದಿಸ್ ಆಪರ್ಚುನಿಟಿ. ಥ್ಯಾಂಕ್ ಯು. ಆಲ್ ದ ಬೆಸ್ಟ್ ಡಿಯರ್ ಸ್ಟೂಡೆಂಟ್ಸ್. ಥ್ಯಾಂಕ್ ಯು.